ಆಂಡಾಳಿನಿ. ಈ ಸೋರಿನ ಅನುರೌದ್ಧರಾಗಿ ಯುದ್ಧಕ್ಕೆ ನಿಂತರೆ ನಿನ್ನ ತಲೆಮುರುಳೆಯು ಹೊಡೆದು ಚಿತ್ರ ಚಿತ್ರವಾಗಿ ಪ್ರೋಣ ಬಿಡಬೇಕಾಗುವುದಂತೂ ಖಂಡಿತ. ಹೋಮ್ ಸಿದ್ಧಳಾಗು. ಎಲ್ಲ ಮಹಿಷ ಸುಮ್ಮನೆ ಏಕೆ ಮಗಳು ನಿಲ್ಲು ಇದ್ದಕ್ಕೆ? ಹೋಮ್ ನಿಲ್ಲು ಇದ್ದಕ್ಕೆ ಈ ಶಳೆ ನೋಡು, ಈ ಸೋರಿನ ಪ್ರೋಣ ಉಳಿಯುವುದು ಏನು? ಹೋಮ್ ಸಹಿಸ್ಕೋ ಈ ಗಂಡು ಕೊಲೆಯ ಪೆಟ್ಟನ್ನು. ಓಂ ಸಹಿಸ್ಕೋ ಈ ಮಹತ್ವ. ಮಕ್ಕಳೇ, ತಾಯೆ, ಈ ದುಷ್ಟನಾದ ಮಹಿಷಾಸುರನ ಮರಣವಾಯಿತು. ತಾಯೆ, ಈ ದುಷ್ಟನನ್ನು ಸಂಹರಿಸಿ ನಮ್ಮನ್ನು ಕಾಪಾಡಿದ್ದರಿಂದ ದೇವತೆಗಳೆಲ್ಲ ನಲಿದಾಡುತ್ತಿದ್ದಾರೆ. ತೃಪ್ತಿಯ ಉಸಿರು ಬಿಟ್ಟು ಸಕಲ ಬ್ರಹ್ಮಾಂಡವು ಸಂತೋಷದಿಂದ ನಲಿದಾಡುತ್ತಿರುವುದು ತಾಯೆ. ಎಲ್ಲರೂ ಶಾಂತರಾಗಿ ಹರಿಹರ ಬ್ರಹ್ಮಾದಿ ಸುರದಿಕ್ಪಾಲಕರೇ, ಇನ್ನು ನೀವು ಹೋಗಿ ನಿಮ್ಮ ನಿಮ್ಮ ಕಾರ್ಯದಲ್ಲಿ ತೊಡಗಿ. ಮುಂದೆಂದಾದರೂ ಇಂತಹ ನೀಚರು ಉದ್ಭವಿಸಿದರೆ ಆಗ ನಾನು ಬರುತ್ತೇನೆ. ಬಂದು ಅವರನ್ನು ನಾಶ ಮಾಡಿ ಈ ಲೋಕವನ್ನು ಉದ್ಧಾರ ಮಾಡುತ್ತೇನೆ. ನಿಮಗಿಂತಹ ಕಷ್ಟ ಬಂದಾಗ ನನ್ನನ್ನು ಪ್ರಾರ್ಥಿಸಿರಿ, ನಾನು ಬಂದು ಕಾಪಾಡುತ್ತೇನೆ. ಹೋಗಿ ಬನ್ನಿ, ನಿಮಗೆ ಶುಭವಾಗಲಿ. ನಾನಿನ್ನು ರಜತಾದ್ರಿಗಿರಿಗೆ ಹೋಗುತ್ತೇನೆ. ಜೈ ಮಹಿಷಾಸುರ ಮರ್ತಿನಿಗೆ, ಜೈ ಅಂಬಾ ಭವಾನಿಗೆ, ಜೈ ಮಹಾಲಕ್ಷ್ಮಿಗೆ. ಅಬ್ಬಾ, ಎಂತಹ ಮಹಾವೀರ ಶಿಷ್ಯರಿವರು! ಈ ಜಗತ್ತು ಹಿಂದೆಂದು ಕಾಣದಂತಹ ಮುಂದೆಂದು ಕಂಡರಿಯದ ಇಬ್ಬರು ಮಹಾಪರಾಕ್ರಮಿಗಳನ್ನು ಕಾಣಲಿದೆ. ಇವರು ತ್ರಿಲೋಕಗಳನ್ನೆಲ್ಲ ಜಯಿಸಿ ಮೂರು ಲೋಕದ ಒಡೆಯರಾಗಿ ಮೆರೆಯಲಿದ್ದಾರೆ. ಈ ಶುಂಭಾನುಶುಂಭ್ರೆಂಬ ಮಹಾಪರಾಕ್ರಮಿಗಳಿಂದ ದಾನವರ ವಂಶಕೀರ್ತಿ ಕೋಟಿ ಸೂರ್ಯ ತೇಜಸ್ಸಿನೋಪಾದಿಯಲ್ಲಿ ಬೆಳಗಲಿದೆ. ಇಂಥ ಮಹಾನ್ ಶಿಷ್ಯರತ್ನರನ್ನು ಪಡೆದ ಈ ಶುಕ್ರಾಚಾರ್ಯರ ಆನಂದಕ್ಕೆ ಇಂದು ಮಿತಿಯೇ ಇಲ್ಲದಂತಾಗಿದೆ. ಈಗ ನಾನು ಇವರನ್ನು ತಪಸ್ಸಿಗೆ ಕಳುಹಿಸಿ ಮುಂದಿನ ಅವರ ಉಜ್ವಲ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತೇನೆ. ಶುಂಭ ಶುಂಭ ನಮ್ಮನ್ನು ಇಷ್ಟು ಆಗುವುದಿಲ್ಲ ಕರೆಯಲು ಕಾರಣವೇನು? ಶುಂಭಾನುಶುಂಭರೇ, ನಿಮ್ಮಂತಹ ಶಿಷ್ಯರತ್ನರನ್ನು ಪಡೆದ ನಾನೇ ಧನ್ಯ. ನಿಮ್ಮಿಂದ ದಾನವರ ಕೀರ್ತಿ ಪ್ರಜ್ವಲಿತವಾಗಿ ಬೆಳಗಬೇಕು. ಏನೆಂದರೆ, ಸಕಲ ಭೂಮಂಡಲಗಳನ್ನು ಜಯಿಸಿ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸಬೇಕು. ಮೊದಲು ದೇವತೆಗಳೆಂಬ ನರಕೀಟಗಳನ್ನು ಸದೆಬಡಿಯಬೇಕು. ಸ್ವರ್ಗ ಮರ್ತ್ಯಲೋಕಗಳನ್ನು ಜಯಿಸಿ ಲೋಕ ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡಬೇಕು. ಅದೇ ನನ್ನ ಮಹದಾಸೆ. ದೇವಲೋಕಗಳನ್ನೆಲ್ಲ ಧ್ವಂಸಗೊಳಿಸಿ ಸೂರ್ಯಗೊಂಡು ನಿಮ್ಮ ಪಾದದ ಮುಂದೆ ತಂದು ಹಾಕುತ್ತೇವೆ. ಅಷ್ಟೇ ಏಕೆ? ಆ ತ್ರಿಮೂರ್ತಿಗಳನ್ನು ತ್ರಿಲೋಕಗಳಿಂದ ಓಡಿಸಿ ಮೂರು ಲೋಕಕ್ಕೆ ಒಡೆಯರಾಗುತ್ತೇವೆ. ನಮಗೀಗಲೇ ಆಜ್ಞೆ ಕೊಡಿ. ಶಿಷ್ಯರೇ, ನನ್ನ ಮಾತನ್ನು ಸ್ವಲ್ಪ ಕೇಳಿ. ನೀವು ಪರಾಕ್ರಮಗಳೆಂಬುದನ್ನು ಅತಿ ಶೂರನೆಂಬುದನ್ನು ನಾನು ಬಲ್ಲೆ. ಆದರೆ ಈಗ ಮಾತ್ರ ನಿಮ್ಮಿಂದ ಆ ಕಾರ್ಯ ಸಾಧ್ಯವಿಲ್ಲ. ನೀವು ಮೊದಲು ತಪಸ್ಸು ಮಾಡಿ ಹರಬ್ರಹ್ಮರಿಂದ ಅಮೋಘ ವರಶಕ್ತಿಗಳನ್ನು ಪಡೆದು ಲೋಕ ಲೋಕಗಳನ್ನೇ ಬೆರಗಾಗುವಂತೆ ರಾಜ್ಯಭಾರ ಮಾಡಿ. ಏನಂತೀರಿ ಗುರುವರ್ಯ? ನಾವು ಆ ಹರಬ್ರಹ್ಮರನ್ನು ಧ್ಯಾನಿಸಬೇಕೆ? ಸಾಧ್ಯವಿಲ್ಲ. ಮಹಾನ್ ಶಕ್ತಿಯುತರಾದ ನಾವು ಕೇವಲ ಆ ಬಡ ಹರಬ್ರಹ್ಮರ ಮುಂದೆ ಕೈ ಮುಗು ವರ ಕೇಳಬೇಕೆ? ಅದೆಂದಿಗೂ ನಡೆಯದು. ಬೇಕಾದರೆ ಅವರೇ ನಮ್ಮನ್ನು ಧ್ಯಾನಿಸಲಿ. ಬೇಕಾದ ವರಗಳನ್ನು ನಾವೇ ಕೊಡುತ್ತೇವೆ. ಶಾಂತಂ ಪಾಪಂ, ಶಾಂತಂ ಪಾಪಂ. ಶುಂಭ, ನನ್ನ ಮಾತನ್ನು ಕೇಳಿ. ಈಗ ನಿಮಗಿಂತಲೂ ಅತಿಶಯವಾದ ಶಕ್ತಿ ಅವರಲ್ಲಿದೆ. ಅದನ್ನು ನೀವು ತಪಸ್ಸು ಮಾಡಿ ಪಡೆದುಕೊಂಡರೆ ಆಗ ನಿಮ್ಮ ಮುಂದೆ ನಿಲ್ಲಲು ಯಾರಿಗೂ ಸಾಧ್ಯವಿಲ್ಲ. ನೀವು ಮೊದಲು ಮೂರು ಲೋಕಗಳಿಗೆ ಒಡೆಯರಾಗುತ್ತೀರಿ. ಆದ್ದರಿಂದ ನನ್ನ ಮಾತನ್ನು ಕೇಳಿ ತಪಸ್ಸಿಗೆ ಹೊರಡಿ. ಶಹಬ್ಬಾಶ್ ಶಿಷ್ಯರೇ, ಶಹಬ್ಬಾಶ್. ಈಗ ನನಗೆ ಮಹದಾನಂದವಾಯಿತು. ಶುಂಭ, ನೀನೀಗ ಹೋಗಿ ಆ ಕೈಲಾಸಪತಿ ಶಂಕರನನ್ನು ಅನನ್ಯ ಭಕ್ತಿಯಿಂದ ಆರಾಧಿಸು. ಎಷ್ಟು ಕಾಲವಾದರೂ ತಪಸ್ಸಿನಿಂದ ಏಳಬೇಡ. ಆ ಶಿವನು ಪ್ರತ್ಯಕ್ಷನಾಗುವವರೆಗೂ ಅಚಲ ಮನಸ್ಸಿನಿಂದ ಆ ಪರಮಾತ್ಮನನ್ನು ಧ್ಯಾನಿಸು.
ಅವನು ನಿನ್ನ ಭಕ್ತಿಗೆ ಮೆಚ್ಚಿ ಬಂದೇ ಬರುತ್ತಾನೆ. ನೀನು ಬೇಕಾದ ಕೋರಿಕೆಗಳನ್ನು ಕೇಳು, ಈಡೇರಿಸುವನು. ನಿಶುಂಭ, ನೀನು ಬ್ರಹ್ಮದೇವನನ್ನು ಧ್ಯಾನಿಸಿ ವರ ಪಡೆದುಕೊಂಡು ಬನ್ನಿ. ಹೋಗಿ ಬನ್ನಿ, ನಿಮಗೆ ಶುಭವಾಗಲಿ. ವಿಜಯೋಸ್ತು. ಅಯ್ಯೋ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ ಎಂದುಕೊಂಡೆ. ಆದರೆ ಈಗ ದೊಡ್ಡ ಕತೆ ಪ್ರಾರಂಭವಾಗಲಿ. ಮಹಿಷಾಸುರನೇ ಮಹಾದುಷ್ಟ ಹಾಗೂ ವೀರನೆಂದುಕೊಂಡಿದ್ದೆ. ಆದರೆ ಈಗ ಅವನಿಗಿಂತಲೂ ಮಹಾದುಷ್ಟರು ಕಟಾರರು ಆದ ಶುಂಭಾನುಶುಂಭರು ಭೂಮಂಡಲದಲ್ಲಿ ಜನಿಸಿದ್ದಾರೆ. ಅವರು ವಿಶಾಖ ದ್ವೀಪದಲ್ಲಿ ಜನಿಸಿ ಶುಕ್ರಾಚಾರ್ಯರ ಶಿಷ್ಯರಾಗಿದ್ದಾರೆ. ಇವರು ಘನವರಗಳನ್ನು ಪಡೆದು ಹರಿಹರರನ್ನು ಸದೆಬಡಿದು ತ್ರಿಲೋಕಪತಿಗಳಾಗುವುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ದೇವತೆಗಳಿಗೆ ಮಹಾ ಆಪತ್ತು ಬರಲಿದೆ. ಆ ದುಷ್ಟರಿಂದ ಹರಿಹರಾದಿಗಳು ಸಹ ಬಹು ಘೋರ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆ ಪರಶಿವನು ವರ ನೀಡುವುದರಲ್ಲಿ ಸಂದೇಹವೇ ಇಲ್ಲ. ಭಕ್ತರೆಂದರೆ ಆ ಪರಶಿವನಿಗೆ ಪಂಚಪ್ರಾಣ. ಇಂತಹುದರಲ್ಲಿ ಇದಕ್ಕೆ ಅಡ್ಡಿ ಮಾಡುವುದು ಯಾರಿಂದಲೂ ಸಾಧ್ಯವಿಲ್ಲ. ಇರಲಿ, ದೈವಲೀಲೆಗೆ ಹೆಡ್ಡಿ, ಇದನ್ನು ತಿಳಿಸಲು ಸ್ವರ್ಗಕ್ಕೆ ಹೋಗುವೆನು. ನಾರಾಯಣ ನಾರಾಯಣ ನಾರಾಯಣ. ಓ ದೇವ ಶಂಕರನೇ
ಲಾಲಿಸು ಭಕ್ತನ ನುಡಿಯ ಭಕ್ತನ ನುಡಿಯ ಲಾಲಿಸುವ ಮುರಾರನೆ ಕರುಣಾಕರನೆ ಭವಭಯಹರನೆ ಕರುಣಾಕರನೆ ಭವಭಯಹರನೆ ನನ್ನಿ ಹೃದಯವ ಹರಿದವನೆ ಭಕ್ತನ ನುಡಿಯ ಲಾಲಿಸುವ ಮುರಾರನೆ ಸಕಲ ಸ್ವರೂಪನೆ ಮುನಿಗಣದೀಶನೆ ಕೈಲಾಸದಿ ನಿವಾಸನೆ ಓಂ ನಮ ಶಿವಾಯ ಸಕಲ ಸ್ವರೂಪನೆ ಮುನಿಗಣದೀಶನೆ ಕೈಲಾಸದಿ ನಿವಾಸನೆ ಪಾರ್ವತಿ ವಲ್ಲಭ ಠಮರು ಗದರನೆ ಪಾರ್ವತಿ ವಲ್ಲಭ ಢಮರು ಗದರನೆ ನನ್ನಿ ಹೃದಯವ ಅರಿತವನೆ ಭಕ್ತನ ನುಡಿಯ ಭಕ್ತನ ನುಡಿಯ ಲಾಲಿಸುವ ಮುರಾರನೆ ಓ ದೇವ ಶಂಕರನೆ ಶಿವಾ ಶಿವನೆ ವರ ನೀಡು ವರನೆ ವರದೋಟಿ ನೀ ಬಂದು ಅರುಷವನೆ ಬೇಡುವೆ ವರಗಳನ್ನು ಕೈಲಾಸದೀಶ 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 ಭಕ್ತ ಶ್ರೇಷ್ಠ ಮೆಚ್ಚಿದೆ ನಿನ್ನ ಭಕ್ತಿಗೆ ಮೆಚ್ಚಿ ಪ್ರಸನ್ನನಾಗಿದ್ದೇನೆ ಬಂದೆ ಆತ ಬಂದು ನಿಂತೆ ಈ ಭಕ್ತನ ಮುಂದೆ ದೇವ ಭಕ್ತ ಪರಾಧೀನ ಸುಂದರ ಸಾಮಗಾನ ಸರ್ವ ದೇವಾದಿ ದೇವನೇ ನಿರ್ಗುಣ ನಿರಾಕಾರನೆ ನನ್ನನ್ನು ಧರಿಸು ಮಹಾದೇವ ನನ್ನನ್ನು ಧರಿಸು ದೇವ ನಾನು ವಿಶಾಖ ದ್ವೀಪದ ಅರಸ ನಿನ್ನನ್ನು ಮೆಚ್ಚಿಸಲಿಕ್ಕೆ ಬಹುಘೋರ ತಪಸ್ಸನ್ನು ಆಚರಿಸಿ ಸಕಲ ಜೀವ ಸ್ವರೂಪವನ್ನು ಕಂಡ ನನ್ನ ಜನ್ಮ ಸಾರ್ಥಕವಾಯಿತು ಧನ್ಯವಾಯಿತು ಶುಂಭಾಸುರ ನಿನ್ನ ಅದ್ಭುತ ತಪಸ್ಸಿಗೆ ಮೆಚ್ಚಿದ್ದೇನೆ ನಿನಗೆ ಏನು ವರ ಬೇಕು ಕೇಳು ದೇವ ಈ ಬ್ರಹ್ಮಾಂಡದಲ್ಲಿ ಎಲ್ಲಿಯಾಗ ಆತಾಳ ಬೀತಾಳ ರಸಾತಳ ತಳಾತಳ ಮಹಾತಳ ಪಾತಾಳಗಳಲ್ಲಾಗಲಿ ದೇವ ದಾನವ ಮಾನವ ಗಂಧರ್ವ ಗರುಡ ಕಿನ್ನರ ಯಕ್ಷ ರಾಕ್ಷಸ ಕೆಂಪುರುಷರಾದಿಯಾಗಿ ತ್ರಿಮೂರ್ತಿಗಳಾದ ನಿಮ್ಮಿಂದಲೂ ಸಹ ಅಸ್ತ್ರಶಸ್ತ್ರಗಳಿಂದಲೂ ಪಶುಪಕ್ಷಿ ಮೃಗಾದಿಗಳಿಂದಲೂ ಜೀವ ನಿರ್ಜೀವ ವಸ್ತುಗಳಿಂದಲೂ ಸಹ ನನಗೆ ಮರಣಬಾರದಂತೆ ಅನುಗ್ರಹಿಸಬೇಕು ತಥಾಸ್ತು ಭಕ್ತ ಶ್ರೇಷ್ಠ ಧರ್ಮ ಪ್ರವರ್ತಕನಾಗಿ ಜಗದ್ ವಿಖ್ಯಾತಿ ಪಡೆದು ಅಪರಮಿತ ಪರಾಕ್ರಮದಿಂದ ರಾಜ್ಯಭಾರ ಮಾಡು ಹೋಗು ನಿನಗೆ ಈ ವರವನ್ನು ಕರುಣಿಸಿರುವೆನು ಧನ್ಯೋಸ್ಮಿ ಈ ಪರಶಿವನ್ ಎಂದು ಯಾರು ಪಡೆಯದಂತ ನನ್ನ ಮಹೋನ್ನತ ಕೋರಿಕೆಗಳಿಗೆ ಎಂದು ಬಿಟ್ಟ ಇನ್ನು ಯುಗ ಯುಗಗಳು ಕಳೆದರು ನನಗೆದುರಾಗಿ ನಿಲ್ಲಬಲ್ಲ ಧೀರನೋ ವೀರನು ಅವನವನಿರುವ ಅವನವನಿರುವನು ಪಡೆದಿರುವೆನು ಶಿವಶರ ಸದೆ ಬಡಿವೆನು
ನನಗಡಿಯಾಗುವುದು ಚರಾಚರ. ಸೂರ್ಯ ಚಂದ್ರನನ್ನು ತಿರುಗಿಸಬೇಕು ಕೈಯಲ್ಲಿ ಖರಗರ. ಸಕಲ ಲೋಕಗಳಿಗೆ ನಾನೇ ಪರಮೇಶ್ವರ. ಈ ಶೂರ ಶುಂಭನ ನಡಿಗೆಗೆ ನಡುಗುವುದು ಭೂಮಿಯು ಥಳದ. ಇನ್ನು ದಿಕ್ಕನೆ ಬೆಳಗುವುದು ನನ್ನ ವಿಶಾಖ ದ್ವೀಪದ ನಗರ. ದೇವ ದಾನವ ಮಾನವರಲ್ಲಿ ನಾನೇ ಧೀಮಂತ ಶೂರ. ಹದಿನಾಲ್ಕು ಲೋಕದೊಡೆ ಸಂಹರಿಸಿ ನಡುಗಿದವು. ರುದ್ರನರ ಬಲ ಪಡೆದ ಈ ಶುಂಭ ದೈತ್ಯನಿಗೆ ಹದಿನಾಲ್ಕು ಲೋಕದೊಡೆ ಸಂಹರಿಸಿ ನಡುಗಿದವು. ಹದಿನಾಲ್ಕು ಲೋಕದೊಡೆ ಸಂಹರಿಸಿ ನಡುಗಿದವು. ನಾನು ಬ್ರಹ್ಮನಿಂದ ವರ ಪಡೆದು ಬಂದು ತಾಯಿತು. ಎನ್ನು ಈ ಪಡವಿಯನ್ನು ಪುಡಿ ಪುಡಿ ಗೈದು ಲೋಕ ಲೋಕಗಳನ್ನೇ ಗಡಗಡನೆ ನಡುಗಿಸಿ ಅಡರಿ ಬಂದವರನ್ನು ಗುಡಿಗುಡಿಸಿ ಒಡೆದು ತಡವಿಲ್ಲದೆ ಬಡ ದೇವತೆಗಳ ಕಡಿದು ಕಡು ಸಮರ್ಥನೆನಿಸಿ ಮೆರವ ಭೂಲೋಕದೊಡೆಯ ಶುಂಭ ನಿಶುಂಭರನ್ನು ಎದುರಿಸಿ ಈ ಜಗದಲ್ಲಿ ಉಳಿಯುವರು ಅದಾವನಿರುವನು. ಅದಾವನಿರುವನು ಸಹೋದರ ಅಣ್ಣ ಮಹಾರುದ್ರನು ಎಂದು ಯಾರೂ ಕಂಡರಿಯದ ನನ್ನ ಅತ್ಯದ್ಭುತವಾದ ನನ್ನ ಕೋರಿಕೆಗಳಿಗೆ ತಾಸ್ತು ಎಂದು ಬಿಟ್ಟ. ಇನ್ನು ಚಂಡ ಪ್ರಚಂಡ ದೋರ್ಧಂಡರಾಗಿ ಬ್ರಹ್ಮಾಂಡವನ್ನೇ ಜಯಿಸಿ ನಮಗೆದುರಾದ ಅದವರನ್ನು ಸದ ಬಡಿದು ಮಹಾಪೌರುಷಶಾಲಿಗಳಾಗಿ ಹದಿನಾಲ್ಕು ಲೋಕಗಳನ್ನ ಧೂಳಿಪಟ ಮಾಡುವ ಅತ್ಯಂತ ಶಕ್ತಿಯುತವಾದ ನಮ್ಮ ವೈಭವಕ್ಕೆ ಈ ಭುವನತ್ರಯ ಅದಾವನಿರುವನು ಅದಾವನಿರುವನು. ನಿಜ ಅಣ್ಣ, ನಮ್ಮ ಮಹದೌರ್ಭಟಕ್ಕೆ ಅನೇಕ ಅರಸರು ಹೆದರಿ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರುವರು. ನಮ್ಮ ವೈಭವದ ಬೇರಿಯು ದಶ ದಿಕ್ಕುಗಳಲ್ಲಿ ಪೋರ್ಕರಿಯುತ್ತಿರುವಾಗ ನಮ್ಮನ್ನೆದುರಿಸಿ ಎದುರಿಸಿ ನಿಲ್ಲುವ ಧೀರರು ಈ ಬ್ರಹ್ಮಾಂಡದಲ್ಲಿ ಯಾರೂ ಇಲ್ಲ. ಈಗ ಈ ಬ್ರಹ್ಮಾಂಡಕ್ಕೆ ನಾವು ನಾಯಕರಾದೆವು. ಆದರೆ ಆದರೆ ಇನ್ನೇನು ನಿಶುಂಭ ಅಣ್ಣ, ಇಷ್ಟೆಲ್ಲ ಇದ್ದರೂ ನನಗೆ ಸಮಾಧಾನವಿಲ್ಲ. ಏಕೆ ಏಕೆ ಸಹೋದರ? ಆ ಸರ್ಕಕ್ಕೂ ನಾವೇ ಅರಸರಾಗಬೇಕು. ಇಂದ್ರನ ಅಮರ ಪದವಿಯನ್ನು ಧ್ವಂಸಗೊಳಿಸಿ ಅವನನ್ನು ಸ್ಥಾನ ಭ್ರಷ್ಟನನ್ನಾಗಿ ಮಾಡಿ ಅಲ್ಲಿರುವ ಕಾಮಧೇನು ಕಲ್ಪವೃಕ್ಷ ಮುಂತಾದ ಸೌಭಾಗ್ಯ ರಾಶಿಗಳನ್ನು ಸೂರೆಗೊಳ್ಳಬೇಕು. ಸೂರದಿ ಪಾಲಕರು ನಮ್ಮಡಿಯಾಗಬೇಕು. ಸರಿಯಾದ ಆಲೋಚನೆ ಸಹೋದರ. ಅಣ್ಣ, ಈ ಕ್ಷಣದಲ್ಲ ಒಡರಥವನ್ನು ಅವರ ಹೆಸರಿರುವ ಅಮರಾವತಿಗೆ ನಡೆಯೋಣ. ಆತಮ ಇಂದ್ರನನ್ನು ಕಾಲಿನಿಂದ ಒದೆದು ಅವರ ಸಿಂಹಾಸನಕ್ಕೆ ನಾವೇ ಅಧಿಪತ್ಯರಾಗೋಣ. ನಡೆಸರಥವನ್ನು ಸ್ವರ್ಗಲೋಕಕ್ಕೆ ನಡೆಯೋಣ. ದುರಂತ ಜಲದು ನಿರಂತರುವನ ದುರಂತ ಜಲದು ನಿರಂತರುವನ ಈ ಶುಂಭನಿಗೆ ಸಮನಾರಿಹನು.
ಸೌಂದ್ರನ ಮದವನ್ನು ಮುರಿಯುವೆ ಸುಧೇಯ ಸೌಂದ್ರನ ಮದವನ್ನು ಮುರಿಯುವೆ ಸುರಾದಿಪನ ಗೆಲುವೆ ಸಮರಾಜಿ ಸುರೋದಿಪನ ಗೆಲುವೆ ಸಮರಾಜಿ ಸುರೋದಿಪನ ಗೆಲುವೆ ಮಹಿಷಾಸುರನನ್ನು ಸಂಹರಿಸಿದಾದಿನಿಂದ ಆ ಅಂಬಿಕಾದೇವಿಯ ಅನುಗ್ರಹದಿಂದ ಶತ್ರುಗಳು ಇನ್ನಿಲ್ಲವಾದರು. ಅದು ಅಲ್ಲದೆ ನಮ್ಮ ರಾಜ್ಯ ಕೋಶಗಳು ಮತ್ತು ನಮ್ಮ ಸಕಲ ಸೌಭಾಗ್ಯಗಳು ನಮಗೆ ದೊರಕಿದವು. ಇನ್ನು ನಮಗೆ ಯಾರ ತೊಂದರೆಯೂ ಇಲ್ಲದಂತಾಯಿತು. ದಿಕ್ಪಾಲಕರಾದ ಅಗ್ನಿವರ್ಣಾದಿಗಳೇ, ಮಹೇಂದ್ರ, ಈಗ ನಿಮ್ಮ ಕಾರ್ಯಗಳು ಹೇಗೆ ನಡೆಯುತ್ತಿವೆ ಎಂಬುದನ್ನು ತಿಳಿಸುವಿರಾ? ಅಮರಾದಿಪ, ನನ್ನ ಕಾರ್ಯವಂತೂ ಬಹಳ ಸುಸಾಂಗವಾಗಿ ನಡೆಯುತ್ತದೆ. ಯಜ್ಞ ಯಾಗಾದಿ ಕಾರ್ಯಗಳು ಬಹಳ ಚೆನ್ನಾಗಿ ನಡೆಯುತ್ತಿವೆ. ಎಲ್ಲ ಋಷಿಮುನಿಗಳು ದೇವತೆಗಳಿಗೆ ಅವಿಸ್ಸನ್ನು ಅರ್ಪಿಸುತ್ತಾ ಆನಂದದಿಂದ ಕಾಲ ಕಳೆಯುತ್ತಿದ್ದಾರೆ. ಸಂತೋಷ. ವರ್ಣ, ನಿನ್ನ ಕಾರ್ಯ ಹೇಗೆ ನಡೆಯುತ್ತಿದೆ? ಸಚಿಪತಿ, ಕಾಲ ಕಾಲಕ್ಕೆ ಮಳೆ ಬೆಳೆಯಾಗಿ ಜನರು ಉಂದುಟ್ಟು ಸುಖವಾಗಿದ್ದಾರೆ. ಅಭಿಷೇಕಗಳು ಪುಣ್ಯ ಸ್ನಾನಗಳಿಂದ ಭೂಮಂಡಲವೇ ಆನಂದದಿಂದ ನಲಿಯುತ್ತಿದೆ. ವಾಯು, ನಿನ್ನ ಕಾರ್ಯ ಹೇಗೆ ನಡೆಯುತ್ತಿದೆ? ಮಹೇಂದ್ರ, ನನ್ನ ಕಾರ್ಯವು ನಿರ್ವಿಘ್ನವಾಗಿ ನಡೆಯುತ್ತಿದೆ. ಭೂಮಂಡಲವು ಸುಗಂಧ ದ್ರವ್ಯಗಳು, ಪೂಜೆ ಪುನಸ್ಕಾರ, ಆಯುರಾರೋಗ್ಯ ಐಶ್ವರ್ಯಗಳಿಂದ ವಸುಂಧರಿಯು ನಳನಳಿಸುತ್ತಿದ್ದಾಳೆ. ಹಾಗಾದರೆ ನನ್ನ ಸೌಭಾಗ್ಯಕ್ಕೆ ಸಮಾನರು ಇನ್ನೆಲ್ಲವಾಯಿತು. ತ್ರಿಭುವನಿಗಳಿಗೆ ನಾನೇ ಭಾಗ್ಯಶಾಲಿ. ನನ್ನ ಸೌಂದರ್ಯ ರತ್ನಗಳಾದ ರಂಬೆ, ಊರ್ವಶಿ, ತಿರೋತ್ತಮೆ ಮುಂತಾದ ಸುಂದರಿಯರೊಂದಿಗೆ ಸುಖ ಭೋಜನವೆಂದ ಅಮೃತ ಪಾನಗಳಲ್ಲಿ ತಯಾರುತ್ತೇನೆ. ಅಂಬಿಕಾ ಜನರ ದಂಬವದಳ್ಳಿ, ಅಂಬಿಕಾ ಜನರ ದಂಬವದಳ್ಳಿ, ಜಗವೇ ನಾಟಕರಂಗ, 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 ನಾರಾಯಣ ನಾರಾಯಣ. ಪೂಜ್ಯರಿಗೆ ನಮಸ್ಕರಿಸುವೆವು. ನಿಮಗೆ ಮಂಗಳವಾಗಲಿ ಮಹೇಂದ್ರ. ಮಹೇಂದ್ರ, ನೀನು ಕ್ಷೇಮವೇ? ಕ್ಷೇಮವಲ್ಲದೆ ಮತ್ತೇನು ನಾಡದರೆ? ಸ್ವರ್ಗಾಧಿಪತಿಯಾದ ನನಗೆ ಕ್ಷಾಮವೇ? ಬರುತ್ತದೆ ಬರುತ್ತದೆ, ಇಷ್ಟರಲ್ಲೇ ಬರುತ್ತದೆ ಕ್ಷಾಮ. ಏನಂದ್ರೆ ನಾರದರೆ, ನನಗೇನು ಅಂತಹ ಕ್ಷಾಮ ಬರುತ್ತದೆ? ವೈರ್ಯಮ್ಮ ಮಹಾಕ್ಷಾಮ. ಪೂಜ್ಯರೇ, ತಾವು ವಿನೋದಕ್ಕಾಗಿ ಮಾತನಾಡಬೇಡಿ, ದಯವಿಟ್ಟು ನಿಜ ಸಂಗತಿಯನ್ನು ತಿಳಿಸಿ ಪೂಜ್ಯರೇ. ಇದು ವಿನೋದದ ಸಂಗತಿಯಲ್ಲ, ಕೇಳು. ಭೂಮಂಡಲದಲ್ಲಿ ಶುಂಭಾನುಶುಂಭರೆಂಬ ಭಯಂಕರ ರಕ್ಕಸರು ಹುಟ್ಟಿಸಿ ರುದ್ರಬ್ರಹ್ಮರಿಂದ ಮಹಾವರಗಳನ್ನು ಪಡೆದು ಕಠೋರವಾಗಿ ಸಕಲ ಬ್ರಹ್ಮಾಂಡವನ್ನೇ ಗೆದ್ದು ಈಗ ದೇವಲೋಕಕ್ಕೆ ಲಗ್ಗೆಡಬೇಕೆಂದು ಬರುತ್ತಿದ್ದಾರೆ. ಹಾಗಾದರೆ ನಮಗೆ ಆತಂಕ ತೋರಿದೇ ಅಲ್ಲ. ಪೂಜ್ಯರೇ, ಅವರು ಮಹಾಪರಾಕ್ರಮಿಗಳೇ, ಮಹಿಷಾಸುರನಷ್ಟು ಕಠೋರರೇ? ಅಯ್ಯೋ ಸ್ವರ್ಗಾಧಿಪ, ಆ ಮಹಿಷಾಸುರನಿಗಿಂತ ಮಹಾವರಬಲವುಳ್ಳವರು ಹಾಗೂ ಶಕ್ತಿಶಾಲಿಗಳು. ಶುಂಭನೆಂಬುವನೇ ಅರಸ, ಅವನಿಗೆ ಮಂತ್ರಿ ಎಂದರೆ ಅವನ ಸೋದರನಾದ ನಿಶುಂಭನೆಂಬುವನು. ಈಗ ಅವರು ಸ್ವರ್ಗಕ್ಕೆ ದಾರಿ ಇಡುವುದರಲ್ಲಿ ಸಂದೇಹವೇ ಇಲ್ಲ.
ಅಯ್ಯೋ ಪೂಜ್ಯರೆ, ನಮ್ಮ ಗತಿ ಇನ್ನೇನಿದೆ ಏನೋ? ಆ ಪರಶಿವನೇ ಬಲ್ಲ. ಸುರದಿಕ್ ಪಾಲಕರೇ, ನೀವೇಕೆ ಹೆದರುತ್ತೀರಿ? ನಿಮ್ಮ ಇಂದ್ರನ ಕೈಯಲ್ಲಿ ವಜ್ರಾಯುಧವಿದೆಯಲ್ಲ. ಹೌದು, ಅಗ್ನಿ ವರುಣಾದಿ ಸುರದಿಕ್ ಪಾಲಕರೇ, ಹೆದರಬೇಡಿ. ಅವನೆಂತ ವೀರನಾದರೂ ಈ ಸಹಸ್ರಾಕ್ಷರ ಮುಂದೆ ನಿಲ್ಲಲು ಸಾಧ್ಯವಿಲ್ಲ. ಹೌದೌದು ಹೌದು, ಹಿಂದೆ ನೋಡಲಿಲ್ಲವೇ ಮಹಿಷಾಸುರನ ಸಂಗಡ ಮಾಡಿದ ಯುದ್ಧವನ್ನು? ಹೇ ಮಹೇಂದ್ರ, ಸುಮ್ಮನೆ ನನ್ನ ಮುಂದೆ ನಿನ್ನ ಅಹಂಕಾರವನ್ನು ಹೇಳಬೇಡ. ಎಲ್ಲರೂ ವೈಕುಂಠಕ್ಕೆ ಹೋಗಿ ಆ ನಾರಾಯಣನಿಗೆ ಈ ವಿಷಯವನ್ನು ತಿಳಿಸೋಣ, ನಡೆಯಿರಿ. ಪೂಜ್ಯರೇ, ನನ್ನ ಪರಾಕ್ರಮದ ಬಗ್ಗೆ ಇಷ್ಟು ಅಸಡ್ಡೆಯಿಂದ ಮಾತನಾಡಬೇಡಿ. ಆಗ ನಾನು ಮಹಿಷನ ಸಂಗಡ ವಿವೇಚನೆ ಇಲ್ಲದೆ ಯುದ್ಧ ಮಾಡಿದಕ್ಕೆ ಹಾಗಾಯಿತು. ಮತ್ತೆ ಹಾಗಾಗಲು ನಾನು ಬಿಡುವನೆ. ಇನ್ನು ನೋಡಿ ಈ ಅಮರೇಂದ್ರ ಅಪರಮಿತ ಪರಾಕ್ರಮವನ್ನು. ಮಹೇಂದ್ರ, ನಾರದರ ಮಾತನ್ನು ಅಲ್ಲಗಳೆಯಬೇಡ. ನಾವು ಈಗ ವೈಕುಂಠಕ್ಕೆ ಹೋಗಿ ಆ ಮುರವರಿ ನಾರಾಯಣನಲ್ಲಿ ಈ ವಿಚಾರವನ್ನು ತಿಳಿಸೋಣ, ನಡೆಯಿರಿ. ಮಹೇಂದ್ರ, ಈಗಲಾದರೂ ಕೇಳು ಆ ರಾಕ್ಷಸರ ಆರ್ಭಟವನ್ನು. ಅವರು ಸಮೀಪಿಸುತ್ತಿರುವಂತೆ ಕಾಣುತ್ತಿದೆ. ನಾವಿನ್ನು ಹೊರಡುತ್ತೇವೆ. ಜೈ ಶುಭಾವರ್ತಿಗಳಿಗೆ. ಪುಡಿ ಪುಡಿ ಗೈವೆ ಸಮರದಲ್ಲಿ ಅಮರೇಶ್ ನಗೆ ಅಮರೆ ಇಲ್ಲವಾದರೆ ನಿನ್ನ ಮಸ್ತಕವಾಳು ಹಾಳುಗಳಾಗಿ ಮೊದಲು ಹೊರಡು ರಣ ಹೇಳಿ. ದುಷ್ಟ ದೇವತಾನವರಲ್ಲಿ ದೇವತೆಗಳಿಗೆ ಜಯ ಖಂಡಿತ. ನಿಮ್ಮಂತಹ ಪಾಪಾತ್ಮರಿಗೆ ಜಯವಿಲ್ಲ. ಸುಮ್ಮನೆ ಹಿಂದಿರುಗಿ ಹುತಾ ನನ್ನ ವಜ್ರಾಯುಧದ ಅಡಿಗೆಗೆ ನಿಮ್ಮ ರುಂಡಗಳೆಂದೇ ಕೊಡ್ತೀವಿ. ಈ ಸ್ವರ್ಗಾಧಿಪನನ್ನು ಗೆಲ್ಲುವುದು ಅಸಂಭವ. ಆದಮ ದೇವೇಂದ್ರ, ರುದ್ರನಿಂದ ಭದ್ರ ವರಗಳನ್ನು ಪಡೆದಿರುವ ಈ ಮಹದೈತ್ಯರ ಅಸ್ತ್ರಗಳಿಂದ ನಿನ್ನ ಮಸ್ತಕವು ಛಿದ್ರ ಛಿದ್ರ ಛಿದ್ರವಾಗುವುದನ್ನು ಹೇಳಿದು. ಸುಮ್ಮನೆ ಬಿಟ್ಟು ಹೊರಡು ರಣ ಹೇಳಿ. ಓ ರಕ್ಷಸೋ, ಈಗ ಮಿಂಚುಗಳ ರಮಣೆಯಲ್ಲಿ ಮಿಂಚಿನಂತೆ ಮಿಂಚಿ ಸಂಚಿಸಿ ಪಂಚಕಾಲದಲ್ಲಿ ಹೊಂಚು ಹಾಕಿ ನಿಮ್ಮಂತಹ ವಂಚಕ ದಕ್ಕಸರ ಕಂಠಗಳನ್ನು ಕರೆದುಳಿಸುವ ಈ ಮಹಾ ವಜ್ರಾಯುಧದಲ್ಲಿ ನಿನ್ನ ಅಹಂಕಾರವೇ ಬದಂತ.